ಗಂಗಾವತಿ ತಾಲೂಕಿನ ರಾಂಪುರ ಗ್ರಾಮದಲ್ಲಿ ಎಪಿಎಂಸಿ ನಿರ್ದೇಶಕರಾದ ನಿರ್ಮಲಾ ಕಾಂತಿ ಬಸವ ಬಾಗವಾಡಿ, ಬಿಜೆಪಿ ಯುವ ಮುಖಂಡರಾದ ಗೌರೀಶ್ ಬಾಗವಾಡಿ ಹಾಗೂ ಋತ್ವಿಕ್ ರವಿಚೇತನ ರೆಡ್ಡಿ ಅವರುಗಳು ರಾಂಪುರ ಗ್ರಾಮದ ಬಡ ಜನರಿಗೆ ತರಕಾರಿ ಕಿಟ್ಗಳನ್ನು ವಿತರಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ಎಚ್.ಸಿ. ಯಾದವ್ ವಕೀಲರು, ಗ್ರಾಮ ಪಂಚಾಯತ್ ಮಾಜಿ ಅಧ್ಯಕ್ಷರಾದ ಹೊನ್ನಪ್ಪ, ಮುಖಂಡರಾದ ಗಿರಿರಾಜ್ ಮದ್ಲಿ, ಯರಿಸ್ವಾಮಿ, ವೆಂಕಟೇಶ್ ನಾಯಕ್, ಟಿ. ಕುಬೇರಪ್ಪ, ಹನುಮಯ್ಯ, ದೇವೇಂದ್ರಪ್ಪ ತಳವಾರ್, ಪಂಪಾಪತಿ, ಡಿ. ಮುರಳಿ, ದೇವರಾಜ್ ನಾಯಕ್ ಹಾಗೂ ಲಿಂಗದಳ್ಳಿ ದೇವರಾಜ್ ಸೇರಿದಂತೆ ಅನೇಕ ಗಣ್ಯಮಾನ್ಯರು ಪಾಲ್ಗೊಂಡಿದ್ದರು. ಸುಮಾರು 40-45 ದಿವಸಗಳಿಂದ ಏನು ವಿಶ್ವದಾದ್ಯಂತ ಇವತ್ತು ಕೊರೋನಾ ಮಹಾಮಾರಿ ಇಡೀ ಪ್ರಪಂಚವನ್ನು ಕಾಡ್ತಾ ಇದೆ. ಬಡವರು ಶ್ರೀಮಂತರು ಅನ್ನುವಂಥ ಯಾವುದೇ ವ್ಯತ್ಯಾಸ ಇಲ್ಲದೇ ಎಲ್ರಿಗೂ ಕೂಡ ಇವತ್ತು ಮಾರಣಾಂತಿಕವಾಗಿ ಕಾಡುವಂಥ ಈ ಮಹಾಮಾರಿಯನ್ನು ತೊಲಗಿಸುವಂಥ ನಿಟ್ಟಿನಲ್ಲಿ ಇವತ್ತು ರಾಜ್ಯ ಮತ್ತು ನಮ್ಮ ರಾಷ್ಟ್ರ ಸರ್ಕಾರಗಳು ಇವತ್ತು ದೇಶದಾದ್ಯಂತ ಪೊಲೀಸರು ಇರ್ಬೋದು, ಆರೋಗ್ಯ ಇಲಾಖೆಯವರು ಇರ್ಬೋದು, ರೆವಿನ್ಯೂ ಇಲಾಖೆಯವರು ಇರ್ಬೋದು, ಹಾಗೆಯೇ ಈ ಆಶಾ ಕಾರ್ಯಕರ್ತರಿರ್ಬೋದು, ಸಾಕಷ್ಟು ಜನ ಇವತ್ತು ವಾರಿಯರ್ಸ್ ಆಗಿ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಎಲ್ಲರೂ ಕೂಡ ಈ ಒಂದು ಕೊರೋನಾ ಮಹಾಮಾರಿಯ ವಿರುದ್ಧ ಅದನ್ನು ತೊಲಗಿಸುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದರೆ, ಇನ್ನೊಂದು ಕಡೆ ಪ್ರಪಂಚದಲ್ಲಿರುವಂತಹ ಬಡಜನತೆಯನ್ನು ಇವತ್ತು ಆರ್ಥಿಕ ಪರಿಸ್ಥಿತಿ ತುಂಬ ಕಾಡ್ತಾ ಇದೆ. ಇವತ್ತು ದಿನನಿತ್ಯನೂ ಕೂಡ ದಿನಗೂಲಿ ಕಾರ್ಯವನ್ನು ಮಾಡಿ ಹೊಟ್ಟೆಪಾಡನ್ನು ತುಂಬಿಸ್ಕೊಳ್ತಕ್ಕಂಥ ಸಾಕಷ್ಟು ಜನ ಇವತ್ತು ನಮ್ಮ ಭಾರತ ದೇಶದಲ್ಲಿದ್ದಾರೆ. ಅಂಥ ಒಂದು ಬಡವರನ್ನು ಗುರಿಯಾಗಿಸ್ಕೊಂಡು ಇವತ್ತು ಆ ಜನರಿಗೆ ಏನಾದರೂ ಒಂದಿಷ್ಟು ಸಹಾಯವನ್ನು ಮಾಡಬೇಕು, ಆ ಜನತೆ ಹೇಗಾದರೂ ಮಾಡಿ ಜೀವನವನ್ನು ಉಳಿಸ್ಕೊಳ್ಬೇಕು ಮತ್ತು ಅವರ ಬಡ ಜೀವನ ಆಗಿದ್ದರೂ ಕೂಡ ಈ ಒಂದು ಕೊರೋನಾ ಮಹಾಮಾರಿಯ ಹಂತದಲ್ಲಿ ತಮ್ಮ ಜೀವನವನ್ನು ಉಳಿಸ್ಕೊಂಡ್ರೆ ಸಾಕು ಅನ್ನುವಂಥ ನಿಟ್ಟಿನಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಸಹಾಯವನ್ನು ಮಾಡಬೇಕಂತ ಸಹಾಯ ಹಸ್ತವನ್ನು ಇವತ್ತು ದೇಶದಾದ್ಯಂತ ಸಾಕಷ್ಟು ಜನ ತಮ್ಮಲ್ಲಿರ್ತಕ್ಕಂಥ ಸ್ವಂತ ಹಣದಿಂದ ಇವತ್ತು ಸಹಾಯವನ್ನು ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಇವತ್ತು ಈ ಒಂದು ರಾಂಪುರ ಗ್ರಾಮದಲ್ಲಿಯೂ ಕೂಡ ನಮ್ಮ ಭಾರತೀಯ ಜನತಾ ಪಕ್ಷದ ಯುವ ಮುಖಂಡರಾಗಿರ್ತಕ್ಕಂಥ ಶ್ರೀಯುತ ಗೌರೀಶ್ ಬಾಗೋಡಿಯವರ ನೇತೃತ್ವದಲ್ಲಿ ಇವತ್ತು ಬಡ ಜನತೆಗೆ ಒಂದಿಷ್ಟು ಕಾಯಿ ಪಲ್ಯಗಳನ್ನು ಮಾರಾಟ ಇವತ್ತು ಜನರಿಗೆ ನಾವು ಸಹಾಯವನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ತಮ್ಮ ಸ್ವಂತ ಹಣದಿಂದ ಇವತ್ತು ಸಾಕಷ್ಟು ಜನರಿಗೆ ಏನಿವತ್ತು ಕಾಯಿಗಡ್ಡೆಯನ್ನು ಕೊಡ್ತಕ್ಕಂಥ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ಸಾಕಷ್ಟು ತಾವು ನೋಡಿದ್ದೀರಿ, ಇವತ್ತು ಸುಮಾರು ಈ ರಾಂಪುರ ಗ್ರಾಮದಲ್ಲಿಯೂ ಕೂಡ ಅರ್ಧಕ್ಕಿಂತಲೂ ಹೆಚ್ಚಿಗೆ ಬಡವರು ಇರತಕ್ಕಂಥ ಗ್ರಾಮ. ಇಲ್ಲಿ ಕೂಡ ಈ ಒಂದು ಕೊರೋನಾ ಬಂದಿರೋದ್ರಿಂದ ದಿನಗೂಲಿ ಕೆಲಸಗಳಿಲ್ಲ, ಅವರಿಗೆ ಹಣಕಾಸಿನ ತೊಂದರೆ ಆಗ್ತಾ ಇದೆ, ದೈನಂದಿಕವಾಗಿ ಊಟಕ್ಕೂ ಕೂಡ ಇವತ್ತು ತೊಂದರೆ ಆಗುವಂಥ ಸಂದರ್ಭ ನಿರ್ಮಾಣವಾಗಿದೆ. ಆ ಎಲ್ಲವನ್ನು ನಿಟ್ಟಿನಲ್ಲಿ ಇಟ್ಕೊಂಡು ಇವತ್ತು ದೊಡ್ಡ ಮನಸ್ಸು ಮಾಡಿ ದೊಡ್ಡ ವ್ಯಕ್ತಿಯಾಗಿರ್ತಕ್ಕಂಥ ಶ್ರೀಯುತ ಗೌರೀಶ್ ಬಾಗೋಡಿ ಅವರು ಕೂಡ ಇವತ್ತು ಈ ಗ್ರಾಮದಲ್ಲಿ ಕಾಯಿಗಡ್ಡೆಯನ್ನು ಕೊಡಬೇಕು ಅನ್ನುವಂಥ ಆ ಒಂದು ಬಾಗೋಡಿ ಕುಟುಂಬ ಮೊದಲಿಂದಲೂ ಕೂಡ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಹಾಯವನ್ನು ಈ ಭಾಗದಲ್ಲಿ ಮಾಡ್ತಾ ಬಂದಿದೆ. ಆ ನಿಟ್ಟಿನಲ್ಲಿ ಇವತ್ತು ಒಂದು ದೃಢ ನಿರ್ಧಾರವನ್ನು ತೆಗೆದುಕೊಂಡು ಏನು ಇವತ್ತು 40-45 ದಿವಸಗಳವರೆಗೆ ಜನರು ಆರ್ಥಿಕವಾಗಿ ಸಂಕಷ್ಟದಲ್ಲಿದ್ದಾರೆ. ಇನ್ನೂ ಕೂಡ ಈ ಒಂದು ಕೊರೋನಾ ಮಹಾಮಾರಿಯ ಈ ಒಂದು ಏನು ಲಾಕ್ಡೌನ್ ಸಿಸ್ಟಮ್ ಇನ್ನೂ 15 ದಿವಸ ಮುಂದೋಗಿರೋದ್ರಿಂದ, ಅಂದರೆ 17ನೇ ತಾರೀಕಿನವರೆಗೂ ಮುಂದುವರಿದಿರೋದ್ರಿಂದ ಮತ್ತೆ ಜನರಿಗೆ ತೊಂದರೆ ಆಗುತ್ತೆ ಅನ್ನುವಂಥ ಒಂದು ಸಂದರ್ಭದಲ್ಲಿ ಇವತ್ತು ಕಾಯಿಪಲ್ಯವನ್ನು ಸಾಂಕೇತಿಕವಾಗಿ ಈಗ ತಮ್ಮ ಸಮಕ್ಷಮದಲ್ಲಿ ಕೊಟ್ಟಿದ್ದೀವಿ. ಇಡೀ ಗ್ರಾಮದಾದ್ಯಂತ ಬಡವರಿಗೆ ಎಲ್ರಿಗೂ ಕೂಡ ಇದನ್ನು ವಿತರಣೆ ಮಾಡುವಂಥ ವ್ಯವಸ್ಥೆಯನ್ನು ನಿರ್ಮಾಣ ಮಾಡಿದೆ. ಏನು ಈ ಕೊರೋನಾ ಮಹಾ ರೋಗದಿಂದ ದೇಶಾಂತಲ ಜಗತ್ತೇ ತತ್ತರಿಸಿ ಹೋಗುತ್ತಿರೋ ಈ ಸಂದರ್ಭದಲ್ಲಿ ನಮ್ಮ ಭಾರತ ದೇಶದಾದ್ಯಂತ ನಮ್ಮ ನೆಚ್ಚಿನ ಪ್ರಧಾನಿಗಳಾದಂಥ ನರೇಂದ್ರ ಮೋದಿ ಅವರು ಹಾಗೂ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿ ಅಂತ ಬಿ ಎಸ್ ಯಡಿಯೂರಪ್ಪ ಅವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಹಳ್ಳಿಗಳಲ್ಲಿ ನಮ್ಮ ಶಾಸಕರಾದ ಪರಣ್ಣ ಮನೆಯೊಳೆಯವರು ದಿನಕ್ಕೂ 4,000-5,000 ಜನರಿಗೆ ಊಟದ ವ್ಯವಸ್ಥೆ, ಆಹಾರ ಕಿಟ್ಗಳು ಎಲ್ಲ ವಿತರಣೆ ಮಾಡಿಕೊಂಡು ಬಂದಿದ್ದರು. ಅದೇ ರೀತಿಯಾಗಿ ನಾವು ಸಹ ಹಾಗೂ ನನ್ನ ಸ್ನೇಹಿತರಾದ ರವಿಚೇತನ ರೆಡ್ಡಿ ನಾನು ಸಹಭಾಗಿತ್ವದಲ್ಲಿ ನಮ್ಮೂರಿನ ಜನತೆಗೆ ಕೈಲಾದಷ್ಟು ಏನೋ ಸೇವೆ ಮಾಡ್ಬೇಕು ಅಂದ್ಕೊಂಡಿದ್ವಿ. ಅದೇ ರೀತಿಯಾಗಿ 500-600 ಕುಟುಂಬಗಳಿಗೆ ತರಕಾರಿ ಹಂಚೋಣ ಅಂತೇಳಿ ಇವತ್ತು ಅಂದ್ಕೊಂಡು ಇವರೆಲ್ಲರ ಮಾರ್ಗದರ್ಶನದೊಂದಿಗೆ ಯಾದವ ವಕೀಲರವರ ಮಾರ್ಗದರ್ಶನದೊಂದಿಗೆ ಹಾಗೂ ಹೊನ್ನಪ್ಪ, ಯರಿಸ್ವಾಮಿ, ದೇವೇಂದ್ರ, ವೆಂಕಟೇಶ್ ಇವರೆಲ್ಲರ ಸಹಕಾರದೊಂದಿಗೆ ಈ ಕಾರ್ಯವನ್ನು ನೆರವೇರಿಸ್ತೀವಿ. ಕೊರೋನಾ ಏನು ಮಹಾಮಾರಿ ಲಾಕ್ಡೌನ್ ಆದಾಗಲಿಂದ
ಊರಿನ ಜನತೆಗೆ 300ರಿಂದ 400 ಮಾಸ್ಕ್ಗಳನ್ನು ವಿತರಣೆ ಮಾಡಿದ್ದೀವಿ. ಆಮೇಲೆ ಆರೋಗ್ಯ ಸಹಾಯಕರಿಂದ ಮನೆ ಮನೆಗೆ ಭೇಟಿಯಾಗಿ ಸಾಮಾಜಿಕ ಅಂತರ ಕಾಯ್ದುಕೊಳ್ಕೋಬೇಕು, ಸ್ವಚ್ಛತೆ ಇರಬೇಕು. ಆಮೇಲೆ ಯಾರಿಗಾದ್ರೂ ಸ್ವಲ್ಪ ಆರೋಗ್ಯದಲ್ಲಿ ಹೆಚ್ಚು ಕಮ್ಮಿ ಆದರೆ ತಾಲೂಕಾ ವೈದ್ಯಾಧಿಕಾರಿಗಳ ತಕ್ಕ ತೋರಿಸ್ಕೊಂಡು ಬರಬೇಕು ಅಂತ ಎಲ್ಲ ಮಾರ್ಗದರ್ಶನ ಕೊಟ್ಟಿವಿ. ಆಮೇಲೆ ಜಾಗೃತಿ ಮೂಡಿಸೋ ಕಾರ್ಯಕ್ರಮಗಳು ಎಲ್ಲ ಅಂಗನವಾಡಿ ಕಾರ್ಯಕರ್ತರು, ಪಂಚಾಯತ್ ಸದಸ್ಯರು ಹಾಗೂ ಹಿರಿಯರ ಮುಖಾಂತರ ಎಲ್ಲ ಕಾರ್ಯ ನಡೀತು. ಇದು ಮಳೆ ಬಂದು ಆನೆಕಲ್ಲು ಮಳೆ ಬಂದು ಏನು ರೈತರಿಗೆ ತೊಂದರೆ ಆಗಿತ್ತು, ಅದೇ ನಮ್ಮ ಶಾಸಕರ ಇದರ ಹೋರಾಟದಿಂದ 45 ಕೋಟಿಗೂ ಹೆಚ್ಚು ಬರ ಪರಿಹಾರ, ಬೆಳೆ ಪರಿಹಾರವನ್ನು ಮುಖ್ಯಮಂತ್ರಿಗಳು ನೀಡಿದರು. ಅದೇ ರೀತಿಯಾಗಿ ಎಲ್ಲೆಲ್ಲಿಗೆ ರೈತರಿಗೆ ಹಾನಿಯಾಗಿದೋ ಯಾವ್ದೋ ವ್ಯಕ್ತಿಗಳು ನಾವು ನಮ್ಮ ಎಲ್ಲ ಸ್ನೇಹಿತರು ಎಲ್ಲ ಸೇರಿ ಯಾವ ಭೂಮಿಗೆ ಲಾಸ್ ಆಗಿದೆಯೋ ಅವರಿಗೆ ಸರಿಯಾಗಿ ಪರಿಹಾರ ಬರೋ ರೀತಿಯಲ್ಲಿ ನೋಡ್ಕೊಂಡಿದ್ದೀವಿ. ಆಮೇಲೆ ಅಂಗನವಾಡಿ ಕಾರ್ಯಕರ್ತರು ಆಮೇಲೆ ಇನ್ನಿತರರು ಸೇರಿ ಒಂದು 40ಕ್ಕೂ ಬಡ ಕುಟುಂಬಗಳಿಗೆ ಆಹಾರ ಕಿಟ್ಗಳನ್ನು ವಿತರಣೆ ಮಾಡಿದ್ದೀವಿ. ಇವತ್ತು ಇನ್ನು ಮಂಗಳವಾರ ದಿನ ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ, ಇದು ನನ್ನ ಜನ್ಮಭೂಮಿ ರಾಮಪುರ, ಮಲ್ಲಾಪುರ ನನ್ನ ಕರ್ಮಭೂಮಿ, ಇದಕ್ಕಿಂತ ಹೆಚ್ಚಿನ ಪ್ರಮಾಣದಲ್ಲಿ ಮಲ್ಲಾಪುರದಲ್ಲಿ ತರಕಾರಿಯನ್ನು ನಮ್ಮೆಲ್ಲರ ಯಾದವ ಸಹಕಾರ ಅವರೆಲ್ಲದಿಂದ ಇನ್ನು ನೀಡಬೇಕಂತ. ನಮಸ್ಕಾರಗಳು. ನಿಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಕೊರೋನಾ ವೈರಸ್ ಜಗತ್ತಿನಾದ್ಯಂತ ಹರಡಿದೆ. ಇದು ಒಂದು ಪ್ರಾಣ ಹಾನಿ ಮಾಡುವ ಒಂದು ವೈರಾಣು ಆಗಿದೆ. ಪ್ರಧಾನಿ ಮೋದಿಜಿಯವರು ಹೇಳಿದಂತೆ, ಅವರ ಸಲಹೆದಂತೆ ನಾವೆಲ್ಲರೂ ಮನೆಯಲ್ಲೇ ಇದ್ದು ಸರ್ಕಾರದ ನಿಯಮಗಳನ್ನು ಪಾಲಿಸೋಣ ಮತ್ತು ಮನೆಯಲ್ಲೇ ಇದ್ದು ಸುರಕ್ಷಿತವಾಗಿರೋಣ. ಆಗಾಗ ಕೈಗಳನ್ನು ಸಾಬೂನಿನಿಂದ ತೊಳೆದುಕೊಳ್ಳಬೇಕು. ಹೊರಗೆ ಹೋಗುವಾಗ ಕಡ್ಡಾಯವಾಗಿ ಮಾಸ್ಕನ್ನು ಹಾಕಿಕೊಳ್ಳಬೇಕು. ನೀವೆಲ್ಲರೂ ದಿನಾಲು ನೋಡುವ ಹಾಗೆ ದೂರದರ್ಶನದಲ್ಲಿ ಇದರ ಭೀಕರತೆ ಎಷ್ಟಿದೆ ಎಂದರೆ, ಜಗತ್ತಿನ ದೊಡ್ಡಣ್ಣ ಅಮೆರಿಕದಲ್ಲಿ ಕೊರೋನಾ ವೈರಸ್ನಿಂದಾಗಿ ಸಾವಿಗೀಡದವರ ಸಂಖ್ಯೆ 63,000ಕ್ಕೂ ಹೆಚ್ಚಾಗಿದೆ. ಇಂಗ್ಲೆಂಡ್, ಸ್ಪೇನ್, ಇಟಲಿಯಂತಹ ದೇಶಗಳಲ್ಲಿ ಸಾವಿಗೀಡದವರ ಸಂಖ್ಯೆ 27,000ಕ್ಕೂ ಹೆಚ್ಚು. ನಾಡಿನ ಸಮಸ್ತ ಜನರಲ್ಲಿ ನಾನು ಕೇಳಿಕೊಳ್ಳುವುದೇನೆಂದರೆ, ಸನ್ಮಾನ್ಯ ಯಡಿಯೂರಪ್ಪಜಿ ಹಾಗೂ ಸನ್ಮಾನ್ಯ ಮೋದಿಜಿ ಅವರ ಸಲಹೆದಂತೆ ಮನೆಯಲ್ಲಿ ಇದ್ದು ಸುರಕ್ಷಿತವಾಗಿರೋಣ. ಅವರ ಸಲಹೆ ಸೂಚನೆಗಳನ್ನು ಪಾಲಿಸಬೇಕೆಂದು ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ಳುತ್ತೇನೆ. ಈ ಕಷ್ಟದ ಸಮಯದಲ್ಲಿ ನಾವು ತರಕಾರಿ ಕಿಟ್ಟನ್ನು ವಿತರಿಸುತ್ತಿದ್ದೇವೆ. ಅದಕ್ಕೆ ನಾವು ನಿರ್ಲಕ್ಷ್ಯ ಮಾಡಬೇಕಂದ್ರೆ ನಾವು 20 ಸೆಕೆಂಡ್ವರೆಗೂ ಕೈಯನ್ನು ತೊಳೆದುಕೊಂಡು ಮಾಸ್ಕ್ ಹಾಕಬೇಕು. ಇವತ್ತು ಮೆಚ್ಚುವಂಥ ಕಾರ್ಯಗಳು ನಮ್ಮ ಗೌರೀಶ್ ಬಾಗೋಡಿ ಅವರ ನೇತೃತ್ವದಲ್ಲಿ ನಡೀತಾ ಇದೆ. ನಮ್ಮ ಕೊರೋನಾ ವೈರಸ್ಸಿಂದ ಸಾಕಷ್ಟು ಜನ ಹೆದರಿ ಹೊರಗೆ ಬರಲಾರ್ದಂಥ ದಿನಗಳು ಕಳೆದರು. ಆದಾಗ್ಯೂ ಕೂಡ ಈ ಒಂದು ಸಮಯದಲ್ಲಿ ಮೊನ್ನೆ ಒಂದು 20 ದಿನ ಹಿಂದೆ ಸುಮಾರು ಬಡ ಕುಟುಂಬಗಳು 40 ಜನ ಬಡ ಕುಟುಂಬಗಳಿಗೆ ರೇಷನ್ ಕಿಟ್ಟು ಮತ್ತು ತರಕಾರಿಯನ್ನು ವಿತರಣೆ ಮಾಡಿದ್ದೀವಿ. ನಿನ್ನೆ ನಾನು ಸಹ ಕೆಲವೊಂದು ಜನಕ್ಕೆ ಸುಮಾರು 400 ಕುಟುಂಬಗಳಿಗೆ ತರಕಾರಿ ಕಿಟ್ಟನ್ನು ವಿತರಣೆ ಮಾಡಿದ್ವಿ. ನಮ್ಮ ದೇವೇಂದ್ರ, ಗೌರೀಶ್ ಬಾಗೋಡಿ ಮತ್ತು ಯರಿಸ್ವಾಮಿ ವಕೀಲರ ಸಹಕಾರದಿಂದ. ಇವತ್ತು ಅದಕ್ಕಿಂತ ಹೆಚ್ಚಿನ ರೀತಿಯಲ್ಲಿ ನಮ್ಮ ಗೌರೀಶ್ ಬಾಗೋಡಿ ಮುಖಂಡರಾದಂಥ ಗೌರೀಶ್ ಬಾಗೋಡಿಯವರ ಸಹಕಾರದಿಂದ, ಸಹಾಯದಿಂದ ಹೆಚ್ಚಿನ ರೀತಿಯಲ್ಲಿ ತರಕಾರಿ ಕಿಟ್ಗಳನ್ನು ಇಡೀ ಜನತೆಗೆ ವಿತರಣೆ ಮಾಡುವಂಥ ಕೆಲಸ ಇವತ್ತು ನಮ್ಮ ರಾಮಪುರ ಗ್ರಾಮದಲ್ಲಿ ಇಟ್ಕೊಂಡಿದ್ದಾರೆ.